ಒಂದು ಸುಂದರವಾದ ಹಳ್ಳಿಯಲ್ಲಿ ಗೋಕುಲ ಮತ್ತು ಪೂರ್ವಿಕಾ ಆತ್ಮೀಯ ಸ್ನೇಹಿತರಾಗಿದ್ದರು. ಇವರ ಸ್ನೇಹಕ್ಕೆ ಹಳ್ಳಿಯಲ್ಲಿ ತುಂಬ ಮೆಚ್ಚುಗೆಯಿತ್ತು. ಒಂದು ದಿನ ಪೂರ್ವಿಕಾ ಕಾಡಿನಲ್ಲಿ ಕುರಿಯನ್ನು ಮೇಯಿಸುತ್ತಾ ಕಾಡಿನೆಡೆಗೆ ಸಾಗಿದಳು. ಆಗ ಕಾಡಿನಲ್ಲಿ ಗುಡುಗು ಸಹಿತ ಜೋರಾಗಿ ಮಳೆ ಬಂದುಬಿಟ್ಟಿತು. ಮಳೆಯ ಬಂದ ರಭಸಕ್ಕೆ ಕುರಿಯು ಹೆದರಿ ನದಿಯ ಕಡೆಗೆ ಓಡಿ ಹೋಯಿತು. ಹಾಗೆ ಓಡಿ ಹೋಗಿ ನದಿಯಲ್ಲಿ ಬಿದ್ದು ಬಿಟ್ಟಿತು. ಆಗ ಪೂರ್ವಿಕಾ ಓಡಿ ಹೋಗಿ ತನ್ನ ಗೆಳೆಯನಾದ ಗೋಕುಲನಿಗೆ ನಡೆದ ವಿಷಯವನ್ನೆಲ್ಲ ವಿವರಿಸಿದಳು. ಆಗ ಗೋಕುಲ ತನ್ನ ಪ್ರಾಣದ ಹಂಗು ಕೊರೆದು ನೀರಿನಲ್ಲಿ ಬಿದ್ದ ಕುರಿಯನ್ನು ಕಾಪಾಡಿದನು. ಆಗ ಪೂರ್ವಿಕಾ ತನ್ನ ಗೆಳೆಯನಾದ ಗೋಕುಲನಿಗೆ ಧನ್ಯವಾದ ತಿಳಿಸುತ್ತಾ ಮನೆಯ ಕಡೆಗೆ ಸಾಗಿದರು.